ಕಣಕಣಕು ವಿದ್ಯಾದಾನಿ ಮಹಾವಾಚಾಳಪುರ ವಾದೀಶ್ವರ ರಾಜಾದಿ ರಾಜ ರಾಜ ಮಾತಾಂಡರು ದಯಮಾಡಿಸುತ್ತಿದ್ದಾರೆ. ಇದೇನು ಬರುತ್ತಿದೆ? ಯಾವ ಭಾಷೆ ಮಾತಾಡ್ತಾ ಇದೆ? ಪ್ರಾಕೃತ ಭಾಷೆ, ಪಿಶಾಚಿ ಭಾಷೆ? ರಾಜಾದಿ ರಾಜ ಯುಗಾದಿ ಗಿಳಿಮರಿ ಕಾಡು ಜಾತಿ ಅನಾಗರಿಕ ವಸಂತ ಕಾಲಕ್ಕೆ ಮದಾತಿ ರಾಜ ತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ. ಏನಿದರ ಅರ್ಥ? ಇದಕ್ಕೆ ಮಾತು ಬರುತ್ತದೆಯೇ? ಹಾಡು ಬರುತ್ತದೆಯೇ? ಇಲ್ಲ. ತರ್ಕಶಾಸ್ತ್ರ ವ್ಯಾಕರಣ ಬರುತ್ತದೆ? ಯಾವುದೂ ಬರುವುದಿಲ್ಲ. ಮತ್ತೇನು ಬರುತ್ತದೆ? ಜೀವನಲ್ಲ ಏನು ಮಾಡುತ್ತದೆ? ಪ್ರಭು ಯುವರಾಜ ದೇಶ ಪ್ರಭು ಯುವರಾಜ ಅಳಿಯ ದೇವರು ಪ್ರಭು ಯುವರಾಜ ಈ ಪಕ್ಷಿಯ ಅರಣ್ಯವಾಸಿ ನಿರಕ್ಷರ ಕುಕ್ಷಿತೀರ ಅಸಂಸ್ಕೃತ ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಬಗ್ಗೆಯೂ ಕೂಡ ಬರುವುದಿಲ್ಲ. ಇದಕ್ಕೆ ಬರುವುದು ಒಂದೇ ಗಿಡ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು ಒಂದೇ ಬರುತ್ತದೆ. ಪಾಪ ಪಾಪ, ಛೀ ಛೀ ಛೀ, ಬರೀ ಹಣ್ಣು ತಿನ್ನೋದು ಒಂದೇ ಗೊತ್ತೇ? ಮಹಾಚಾವಳ ನಗರೋದ್ಯಾನದಲ್ಲಿ ಬರೇ ಹಣ್ಣು ತಿನ್ನೋದು ಮಾತ್ರ ಗೊತ್ತೇ? ಒಂದಿ ಮಾಗದಾರೆ ಮಹಾಕರುಣಾಳು ಗಗನಮೃಗ ಕೃಪಾಳು ಗಿಡಮರ ದಯಾಳು ದಾನಿ ಕಣಕಣಕು ವಿದ್ಯಾದಾನಿ ಮಹಾವಾಚಾಳಪುರಾಧೀಶ್ವರ ರಾಜ ಮಾತಾಂಡ. ಈ ಅಸಭ್ಯ ಅನಾಗರಿಕ ರಾಜ್ಯದಲ್ಲಿ ಅನಾಗರಿಕ ಪಕ್ಷಿ ನಿರಕ್ಷರ ರಾಜ ತೋಟದಲ್ಲಿ ನಿರಕ್ಷರ ಪಕ್ಷಿ ಮತ್ತೆ ಇದಕ್ಕೆ ನೀವೇ ಸಾಕ್ಷಿ ಮಂತ್ರಿ. ಈ ಅನಾಗರಿಕ ಪಕ್ಷಿ ರಾಜಶಾಲೆಗೆ ಸೇರಿಸತಕ್ಕದ್ದು. ಇದಕ್ಕೆ ಶಿಕ್ಷಣ ಕೊಡಿಸಿ ಮತ್ತು ಪ್ರವೃತ್ತಿಗಳನ್ನು ಕಲಿಸಿಕೊಡಿ. ಅಪ್ಪಣೆ ಪ್ರಭು. ಇದು ಸಭ್ಯತೆ ಕಲಿಯಲಿ, ಕಾಡುತಾನ ಮರೆಯಲಿ, ತರ್ಕ ಶಾಸ್ತ್ರ ವ್ಯಾಕರಣ ಕಲಿಯಲಿ, ಸಂಸ್ಕೃತನಾಗಲಿ, ಸಂಸ್ಕೃತನಾಗಿ ಕಾಡಿನ ಉಳಿದ ಸುಖ ಪಕ್ಷಿಗಳನ್ನು ಸಭ್ಯತೆ ಮಾಡಲಿ. ಅಪ್ಪಣೆ ಪ್ರಭು. ನನ್ನದೊಂದು ನಮ್ರ. ನೀವದೇ ರಾಜಶಾಲೆಗೆ ಸೇರಿಸಲು ಮೊದಲು ಒಂದು ಮುಖ್ಯಾತತ್ವವನ್ನು ಕಂಡುಹಿಡಿಯಬೇಕು. ಅವಿಭ್ಯಾಸಕ್ಕೆ ಅವಿದ್ಯೆಗೆ ಮೂಲ ಕಾರಣ ಕಂಡುಹಿಡಿಯಬೇಕು. ಈ ಗಿರಿಮರಿ ಉದ್ದವೆಷ್ಟು, ತಿನ್ನುವುದೇನು, ಕುಡಿಯುವುದೇನು, ಆರುವುದಲ್ಲಿ ಜೀವ ಶೋಷಣ ನಡೆಸಬೇಕು. ಮಹಾಪ್ರಭು ಯುವರಾಜ ಹಳೆಯ ದೇವರು ದೇಶಕೋಶ ಸುತ್ತಿ ಬಂದವರು. ವಿದೇಶದಿಂದ ಪದವಿಯನ್ನು ಎತ್ತು ತಂದು ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಪರಿಕವಾಗಿ ಸದ್ಯ ನಿರುದ್ಯೋಗಿಗಳು. ಅದಕ್ಕೆ ನನ್ನದೊಂದು ವಿನಂತಿ, ಹಳೆಯ ರಾಜರಿಗೆ ಸುಖ ಶಿಕ್ಷಣದ ಭಾರವನ್ನು ವಹಿಸಿ ಬಿಡಬಹುದು. ವಿನಂತಿಯನ್ನು ಸ್ವೀಕರಿಸಿದ್ದೇವೆ ಹಳೆಯ ರಾಜ. ಇಂದಿನಿಂದ ನೀವೇ ಶಿಕ್ಷಣದ ಮಂತ್ರಿ. ಮಹಾರಾಜ ರಾಜನ ಮಾವ ಇನ್ನೊಂದು ವಸಂತ ಬರಲಾಗಿ ಸಂಸ್ಕೃತಿ ಕಾಡುಗಿಳಿ ತನ್ನ ಸಂಸ್ಕೃತಿ ಗಿಳಿಮರಿಯನ್ನು ಜೀವ ಶೋಷಣ ನಡೆಸಬೇಕು. ನಿನ್ನ ಕಾರ್ಯದಲ್ಲಿ ಜಯವಾಗಲಿ ಮಂತ್ರಿ. ಡಂಗೂರ ಹೊಡೆಯಿಸು, ರಾಜ್ಯದ ಮೂಲೆ ಮೂಲೆಯ ಪ್ರಜೆಗೂ ಗೊತ್ತಾಗಲಿ. ಅಲ್ಪ ಸುಖ ಶಿಕ್ಷಣದ ರಾಜರ ಆಸಕ್ತಿ ಎಷ್ಟಿದೆ ಎನ್ನುವುದು ಎಲ್ಲರಿಗೂ. ನನ್ನ ಪುತ್ರಿಯು ಸಂತುಷ್ಟಳಾಗಲಿ. ಹಳೆಯ ರಾಜ ಸುಖ ಶಿಕ್ಷಣದ ಮಂತ್ರಿಯಾದನೆಂದು. ಸಮಾಧಾನ ಮಹಾಕರುಣಾಳು ಗಗನಮೃಗ ಕೃಪಾಳು ಗಿಡಮರ ದಯಾಳು ವಿದ್ಯಾವಂತ ಪ್ರಜ್ಞೆ